ಓಂ ನಮೋ ಭಗವತೆ ವಾಸುದೇವಾಯ. ನಿತ್ಯಕ್ಕೊಂದು ವಿಷ್ಣು ನಾಮ. ಇಂದಿನ ನಾಮ ಲೋಕಬಂಧುಹು. ಪ್ರಪಂಚಕ್ಕೆ ಮಿತ್ರನಂತಿರುವವನಾದ್ದರಿಂದ ಭಗವಂತನನ್ನು ಲೋಕಬಂಧು ಎಂದು ಕರೆಯುತ್ತಾರೆ. ವಿಶ್ವಕ್ಕೆ ಮಿತ್ರನಾಗಿರುವವನು. ಉಪನಿಷತ್ತಿನಲ್ಲಿ ಮಾತಾ ಪಿತಾ ಭ್ರಾತ ನಿವಾಸ ಶರಣಂ ಸುಹೃದ್ಗತಿರ್ ನಾರಾಯಣಂ ಎಂದು ಹೇಳಿದೆ. ತಾಯಿ ತಂದೆ ಸೋದರ ಮನೆ ಶರಣ ಮಿತ್ರ ಗತಿ ಎಲ್ಲವೂ ನಾರಾಯಣನೇ ಎಂದು ಇದರ ಅರ್ಥ. ಆಧಾರಭೂತನಾದ ಬಂಧುವಾಗಿರುವವನು. ಲೋಕಗಳಿಗೆಲ್ಲ ಜನಕ. ಜನಕನಿಗೆ ಸಮಾನವಾದ ಬಂಧುಗಳಿಲ್ಲ. ಆದ್ದರಿಂದ ಈತನು ಲೋಕಬಂಧುವು. ಲೋಕಗಳಿಗೆ ಬಂಧುವಿನಂತೆ ಶ್ರುತಿ ಸ್ಮೃತಿ ರೂಪವಾದ ಹಿತೋಪದೇಶವನ್ನು ಮಾಡಿರುವುದರಿಂದ ಲೋಕಬಂಧುವು. ಸರ್ವಶ್ರೇಯಸ್ಸು ಆತನ ಮೇಲೆಯೇ ಆಧಾರ ಪಡುವಂತಿದೆ. ಯಾವಾಗ ಜೀವಿಗಳು ತಮ್ಮದೇ ಆದ ಅಜ್ಞಾನದಿಂದ ಬಳಲಿ ನೊಂದು ಸೋಲುತ್ತಾರೋ ಆಗ ಭಗವಂತನು ಅವರನ್ನು ಈ ಪ್ರಪಂಚದಿಂದ ಮೇಲಕ್ಕೆತ್ತಿ ಉದ್ಧರಿಸುತ್ತಾನೆ. ಆದ್ದರಿಂದ ಪರಮಾತ್ಮನು ಲೋಕಬಂಧುವು. ಇಂತಹ ಲೋಕಬಂಧುವಾದ ಪರಮಾತ್ಮನು ನಮ್ಮೆಲ್ಲರನ್ನು ಕಾಪಾಡಲಿ ಎಂಬ ಪ್ರಾರ್ಥನೆಯೊಂದಿಗೆ ತಮ್ಮೆಲ್ಲರಿಗೂ ಶುಭೋದಯ, ಶುಭ ದಿನ. ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.